ಎಲ್ಲರಿಗೂ ನಮಸ್ಕಾರ ಕುಕಿಂಗ್ ಕ್ಯಾಂಪ್ ಬೈ ಅರ್ಚನಾಗೆ ನಿಮಗೆಲ್ಲ ಸ್ವಾಗತ ಬೇಸಿಗೆ ಶುರುವಾಗಿದೆ ಮಕ್ಕಳಿಗೆ ರಜಾ ಬಂದಿದೆ ಏನಾದರೂ ಕೊಡು ಅಂತ ಕೇಳ್ತಾನೆ ಇರ್ತಾರೆ ಅಂತ ಗಲಾಟೆ ಮಾಡೋ ಮಕ್ಕಳಿಗೋಸ್ಕರ ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡುವಂತಹ ಮ್ಯಾಂಗೋ ಪಾಪ್ಸಿಕಲ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ನಾನಿಲ್ಲಿ ಒಂದು 6 ಟೇಬಲ್ ಸ್ಪೂನಷ್ಟು ಇದು ರಸ್ನಾದ ಪೌಡರ್ ತೊಗೊಂಡಿದ್ದೀನಿ ಮ್ಯಾಂಗೋದು ರಸ್ನ ಪೌಡರ್ ಬರುತ್ತಲ್ಲ ಇನ್ಸ್ಟೆಂಟಾಗಿ ಮಾಡೋದು ಅದು ತೊಗೊಂಡಿದ್ದೀನಿ ಸೊ ಈ ಥರ ಮಾರ್ಕೆಟಲ್ಲಿ ಸಿಗುತ್ತೆ ಸಣ್ಣ ಪ್ಯಾಕೆಟು ದೊಡ್ಡ ಪ್ಯಾಕೆಟು ಯಾವ್ದಾದ್ರು ತೊಗೊಳ್ಳಿ ಇವಾಗ ನಾನಿಲ್ಲಿ 1/4 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ ಈ ನೀರಿಗೆ ನಾವು ಒಂದು 6 ಟೇಬಲ್ ಸ್ಪೂನಷ್ಟು ರಸ್ನ ಪೌಡರ್ ಇನ್ಸ್ಟೆಂಟ್ ಮಿಕ್ಸ್ ಇತ್ತಲ್ಲ ಅದು ಹಾಕ್ಕೊತಾ ಇದ್ದೀನಿ ಆ ಪ್ಯಾಕೆಟ್ ಮೇಲೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅದೇ ಫಾಲೋ ಮಾಡ್ಬೋದು ಬಟ್ 6 ಟೇಬಲ್ ಸ್ಪೂನ್ ಬೇಕಾಗುತ್ತೆ ಇದಕ್ಕೊಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಒಂದು 1/4 ನಿಂಬೆಹಣ್ಣಿಂದು ರಸ ಹಾಕ್ಕೊಳ್ಳೋಣ ಬಟ್ ನಾವು ಅದನ್ನು ಫಿಲ್ಟರ್ ಮಾಡಿ ಹಾಕಬೇಕು ಆ ಜೂಲಿಯನ್ಸ್ ಎಲ್ಲ ಬೇಡ ನಮಗೆ ಮಧ್ಯೆ ಸಿಕ್ಕೋದು ಚೆನ್ನಾಗಿ ಅನ್ಸೋದಿಲ್ಲ ಸೊ ಫಿಲ್ಟರ್ ಮಾಡಿ ಲೆಮನ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ ನಾನು ಇದ್ರ ಜೊತೆಯಲ್ಲಿ 1/4 ಕಪ್ಪಿನಷ್ಟು ಶುಗರ್ ಹಾಕ್ತಾ ಇದ್ದೀನಿ ಆಲ್ರೆಡಿ ಆ ಪೌಡರಲ್ಲಿ ಶುಗರ್ ಇರುತ್ತೆ ಬಟ್ ತುಂಬ ಸಪ್ಪೆ ಆಗಿಬಿಡುತ್ತೆ ಅದು ಐಸ್ ಸೆಟ್ ಆದಾಗ ಸೊ ಇನ್ನು ಸ್ವಲ್ಪ ಶುಗರ್ ಹಾಕಿ ನಾನು ಇವತ್ತು ಪಾಪ್ಸಿಕಲ್ ಮಾಡ್ತಾ ಇದ್ದೀನಿ ಮಕ್ಕಳು ತಿಂತಾ ಇದ್ರೆ ಕಳ್ದೋಗ್ಬಿಡ್ತಾರೆ ನೀವು ಅಂಗಡಿಯಿಂದ ದುಡ್ಡು ಕೊಟ್ಟು ತರೋ ಅಷ್ಟೇ ಇರೋದಿಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ ಅದು ಹಾಕಿರ್ತಾರೆ ಇದು ಹಾಕಿರ್ತಾರೆ ಅನ್ನೋ ಚಿಂತೆನೇ ಇಲ್ಲ ಮಕ್ಕಳೇ ಮಾಡ್ಬೋದು ಅಷ್ಟು ಸುಲಭವಾದ ಪಾಪ್ಸಿಕಲ್ಸ್ ಇದು ಸಣ್ಣವ್ರಿಗಷ್ಟೇ ಅಲ್ಲ ದೊಡ್ಡವ್ರಿಗೆ ಕೂಡ ತುಂಬಾ ಇಷ್ಟ ಆಗುವಂಥದ್ದು ತುಂಬ ಜ್ಯೂಸಿ ಜ್ಯೂಸಿಯಾಗಿ ಸ್ವೀಟಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಬೇಸಿಗೆಯಾಗಿದ್ದು ಒಮ್ಮೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ ನೋಡಿ ನಮ್ಮದು ಮ್ಯಾಂಗೋ ಜ್ಯೂಸ್ ಇವಾಗ ರೆಡಿ ಆಗಿದೆ ನನಗಿಲ್ಲಿ ಪಾಪ್ಸಿಕಲ್ ಸೆಟ್ ಮಾಡೋಕ್ಕೆ ಈ ಥರ ಮೌಲ್ಡ್ ತೊಗೊಂಡಿದ್ದೀನಿ ಇನ್ ಕೇಸ್ ನಿಮ್ಮ ಮನೇಲಿ ಇಲ್ಲ ಅಂದರೆ ಲೋಟ ಸಣ್ಣದು ಟೀ ಲೋಟ ಎಲ್ಲ ಇರುತ್ತಲ್ಲ ಅದರಲ್ಲಿ ಕೂಡ ನೀವು ಸೆಟ್ ಮಾಡ್ಬೋದು ಸೊ ನಾನು ಇದು ಪಾಪ್ಸಿಕಲ್ ಮೌಲ್ಡ್ಗೆ ಸ್ವಲ್ಪ ಸ್ವಲ್ಪನೇ ನಾನು ಅದನ್ನು ಹಾಕ್ಬಿಟ್ಟು ಫಿಲ್ ಮಾಡ್ತೀನಿ ಅದು ಫುಲ್ ಆಗೋಷ್ಟು ನಾವು ಈ ಮ್ಯಾಂಗೋ ಜ್ಯೂಸ್ ರೆಡಿ ಮಾಡ್ಕೊಂಡಿದ್ವಲ್ಲ ಹಾಕಬೇಕು ನಾವು ಒಂದು ಸಣ್ಣ ಸ್ಪೂನು ಯಾವುದನ್ನು ಮೆಜರಿಂಗ್ ಕಪ್ಪಿಂದ ಹಾಕಿದರೆ ಅಥವಾ ಒಂದು ಸಾರು ಹಾಕೋದೆಲ್ಲ ಸೌಟ್ ಇರ್ತಲ್ಲ ಅದನ್ನು ಸಹ ತೊಗೊಂಡು ಹಾಕ್ಬೋದು ನಾವು ನೋಡಿ ಈ ಥರ ಫಿಲ್ ಆದಮೇಲೆ ಮೇಲ್ಗಡೆ ಇದ್ದು ಲಿಡ್ ವಿತ್ ಸ್ಟಿಕ್ ಇರುತ್ತಲ್ಲ ಅದನ್ನು ಮುಚ್ಚಿಬಿಟ್ರೆ ಆಯಿತು ಸೊ ಈ ನೀವೇನಾದ್ರು ಗ್ಲಾಸ್ ಯೂಸ್ ಮಾಡ್ತಾ ಇದ್ರೆ ಒಂದು ಕವರ್ ಹಾಕಿಬಿಟ್ಟು ಒಂದು ಸ್ಪೂನು ಅಥವಾ ಐಸ್ ಕ್ರೀಮ್ ಸ್ಟಿಕ್ ಬರುತ್ತಲ್ಲ ಅದನ್ನು ಹಾಕ್ಬೋದು ನೋಡಿ ಇದನ್ನು ನಾವು ಓವರ್ ನೈಟು ಸೆಟ್ ಆಗೋಕ್ಕೆ ಇಡಬೇಕು ಫ್ರೀಸರಲ್ಲಿ ಅಥವಾ ಮಿನಿಮಮ್ 8 ರಿಂದ 10 ಅವರ್ ಆದರೂ ಬೇಕೇ ಬೇಕು ನೋಡಿ ಇವಾಗ ನಾನು ಓವರ್ ನೈಟ್ ಇಟ್ಟಿದ್ದೆ ಸೊ ಇದು ಸೆಟ್ ಆಗಿದೆಯಾ ನೋಡೋಣ ಬನ್ನಿ ನಾನು ಅದು ಈಸಿಯಾಗಿ ಬರಲಿ ಅಂತ ಒಂದು ಬೌಲ್ ತೊಗೊಂಡಿದ್ದೀನಿ ನೀರು ಇಟ್ಕೊಂಡಿದ್ದೀನಿ ಸೊ ಅದನ್ನು ಡಿಪ್ ಮಾಡಿಬಿಟ್ಟು ನಾವು ಯೂಶಲಿ ಪಾಪ್ಸಿಕಲ್ ತೆಗೆಯುವಾಗ ಸ್ಟ್ರೇಟಾಗಿ ತೆಗಿಬಾರ್ದು ಹಿಂಗೆ ಸ್ವಲ್ಪ ಬೆಂಡ್ ಮಾಡಿ ತೆಗೆದ್ರೆ ತುಂಬ ಕರೆಕ್ಟಾಗಿ ಬರುತ್ತೆ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಾನು ಇಲ್ಲಿ ಜೋಡಿಸ್ತಾ ಇದ್ದೀನಿ ಬೌಲಲ್ಲಿ ನೀವು ಸ್ಟ್ರೇಟಾಗಿ ತೆಗೆದ್ಬಿಟ್ರೆ ಆ ಸ್ಟಿಕ್ಕೆ ನಿಮ್ಮ ಕೈಗೆ ಬಂದ್ಬಿಡತ್ತೆ ಸೊ ಯಾವಾಗಲೂ ಸಹ ನೀವು ಪಾಪ್ಸಿಕಲ್ಸ್ ತೆಗೆಯುವಾಗ ಸ್ವಲ್ಪ ಮೌಲ್ಡನ್ನು ಬೆಂಡ್ ಮಾಡಿ ತೆಗೆದ್ರೆ ನಿಮಗೆ ಪಾಪ್ಸಿಕಲ್ಸು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಟೆಂಪ್ಟಿಂಗ್ ಆಗಿದೆ ಅಂತ ಮಕ್ಕಳಿಗಷ್ಟೇ ಅಲ್ಲ ದೊಡ್ಡವ್ರಿಗೂ ಸಹ ತುಂಬಾ ಇಷ್ಟವಾಗುವಂತಹ ಪಾಪ್ಸಿಕಲ್ಸ್ ಇದು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮಕ್ಕಳಿಗೆ ಸೇರಿಸ್ಕೊಂಡು ಮಾಡಿ ಅವ್ರಿಗೂ ಖುಷಿ ಇರುತ್ತೆ ನಾವು ಮಾಡಿದ್ದಪ್ಪ ತಿಂತಾ ಇದ್ದೀವಿ ಅಂತ ತುಂಬ ಖುಷಿ ಖುಷಿಯಿಂದ ಮಕ್ಕಳು ಸಹ ತಿನ್ನೋದಂತೂ ಗ್ಯಾರಂಟಿ ನೋಡಿದ್ರಲ್ಲ ತುಂಬ ಸುಲಭವಾದ ರೆಸಿಪಿ ಇದು ಇನ್ನೇಕೆ ತಡ ನೀವು ಒಂದ್ಸತಿ ಟ್ರೈ ಮಾಡಿ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದಲ್ಲಿ ಪ್ಲೀಸ್ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ನೋಟಿಫಿಕೇಷನ್ ಬಟನ್ನ ಸಹ ಪ್ರೆಸ್ ಮಾಡೋದನ್ನು ಮರಿಬೇಡಿ ನಮ್ಮ ಚಾನಲಲ್ಲಿ ಆಲ್ರೆಡಿ ವಾಟರ್ಮೆಲನ್ ಪಾಪ್ಸಿಕಲ್ಸ್ ಎಲ್ಲ ತೋರಿಸಿದ್ದೀವಿ ನೀವು ಆ ವಿಡಿಯೋನು ಸಹ ನೋಡಿಬಿಟ್ಟು ಫಾಲೋ ಮಾಡ್ಬೋದು ಮುಂದೆ ಇನ್ನು ಬರೋ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ರೆಸಿಪೀಸ್ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಮುಂದಿನ ವಿಡಿಯೋವರೆಗೂ ನಿಮಗೆಲ್ಲ ಧನ್ಯವಾದಗಳು